ಹೆಂಗಾಗಿದೆ ಇದು? ಹೀಗಾಗಿದೆ. ಈ ವರ್ಷದಲ್ಲೇ ಇದೆ ಸರ್ ಫಸ್ಟ್ ಟೈಮು ನನ್ನ ಫ್ಲೈಟ್ ಇದಾಗಿರೋದು ಇದು. देखो आदमी पूरे हेल्प कर रही हैं, यहाँ पूरे काराम फोड़ फोड़ को सामने सामने ढकल को हमको तो भाई 1000 काराम बस होगी एयर शो में यलहंका के। ग्लास फुट रहे हैं ಅಣ್ಣ ಅದ್ನಲ್ಲಿ ಆಗಲ್ಲ ನಾವು. ಅಣ್ಣ ತಕೊಳ್ಳಿ ಸರ್, ಇದು ನಿಮ್ದ? ಹೌದಾ? ಯಾವ ಕಾರು? ಯಾವ ಕಾರು ನಿಮ್ದು ಸುಟ್ಟೈತಾ ಸರ್? ನಿಮ್ದು ಯಾವ ಕಾರ್ ಸರ್? ಯಾರು ಸಿಗರೇಟ್ ಸೇದ್ ಮಾಡಿರೋ ಸರ್ ಇದು? ಏನೆಲ್ಲ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಬೇಕಿದ್ದು? ಎಷ್ಟು 2 ಅರ್ಧ ಕೊಡ್ತಾರೆ ಐಡಿ ವ್ಯಾಲ್ಯೂ ಎಷ್ಟು ಏರ್ ಶೋನು 3.5 ಅವರ್ ರೋಡಲ್ಲಿ ನಿಂತ್ಬಿಟ್ಟು ಬಂದು ಮುಂದಿನ ವರ್ಷಕ್ಕೆ ನಡೆಯಲ್ಲ ಸರ್ ಇದು. ಇದೆಲ್ಲ ಸ್ವಲ್ಪ ಉತ್ಬಿಟ್ಟಿದ್ರೆ ಡಾಕ್ಟರ್ ಹೋಗಿದ್ರೆ ಯಾವ ಸುತ್ತಾರಿಲ್ಲ, ಒಂದು ಕಾರ್ ಹೋಗಿರೋದು. ನಿಮ್ಮದು ಸ್ವಿಫ್ಟ್ ಡಿಸೈರಾ? ನೋಡಿ ಸರ್, ಯಲಹಂಕ ಏರ್ ಶೋ G5 ಪಾರ್ಕಿಂಗಲ್ಲಿ ಎಲ್ಲ ಗಾಡಿ ಸುಟ್ಟೋಗ್ಬಿಟ್ಟಿದೆ. ಪಾಪ ಎಲ್ಲ ಜನಗಳು ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ.